ಹಾಯ್ ದಾವಣಗೆರೆ. ಫಾರ್ ದಿ ಫಸ್ಟ್ ಟೈಮ್ ನಮ್ಮ ಬೆಣ್ಣೆ ನಗರಿ ದಾವಣಗೆರೆಯಲ್ಲಿ ಇಂಟರ್ನ್ಯಾಷನಲ್ ರೋಬೋಟಿಕ್ಸ್ ಬರ್ಡ್ 2024 ಎಕ್ಸಿಬಿಷನ್ ಸ್ಟಾರ್ಟ್ ಆಗಿದೆ. ಎಂಟ್ರೆನ್ಸಲ್ಲಿ ನಿಮಗೆ ಕಿಂಗ್ ಕಾಂಗ್ ಗೋರಿಲ್ ನೋಡಿ ಸಖತ್ ಖುಷಿ ಆಗುತ್ತೆ. ಅಲ್ಲಿಂದ ಫೋಟೋಶೂಟ್ ಮಾಡಿಕೊಂಡು ಸ್ವಲ್ಪ ಮುಂದಕ್ಕೆ ಹೋದ್ವಿ. ಸೊ ತುಂಬ ಎಕ್ಸೈಟ್ಮೆಂಟಲ್ಲಿ ಒಳಗಡೆ ಹೋದಾಗ ಎಂಟ್ರಿ ನಮಗೆ ಒಂದು 3 ಆನೆಗಳ ದರ್ಶನ ಆಯಿತು. ಸೊ ರೋಬೋಟಿಕ್ಸ್ ವರ್ಲ್ಡ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಸೊ ಇನ್ನೇನು ರೋಬೋಟಿಕ್ಸ್ ಬರ್ಡ್ಸ್ನ ತೋರಿಸ್ತೀನಿ, ನೋಡಿ ಎಂಜಾಯ್ ಮಾಡಿ. ಸೊ ರೋಬೋಟಿಕ್ಸ್ ಬರ್ಡ್ ನೋಡಿಕೊಂಡು ಸೊ ಮುಂದಕ್ಕೆ ಹೋದಾಗ ನಿಮಗೆ ಇಲ್ಲಿ ಶಾಪಿಂಗ್ ಇಷ್ಟ ಇರೋರು ಶಾಪಿಂಗ್ ಕೂಡ ಮಾಡ್ಬೋದು. ಮಕ್ಕಳಿಗೆ ಅಥವಾ ಗಂಡು ಮಕ್ಕಳಿಗೆ ಹೆಣ್ಮಕ್ಳಿಗೆ ಬೇಕಾಗಿರೋ ಎಲ್ಲ ವಸ್ತುಗಳು ಕೂಡ ಇಲ್ಲಿ ಸಿಗುತ್ತೆ. ಹಾಗೆ ಇಲ್ಲಿ ಬರೀ ವಸ್ತುಗಳು ಅಷ್ಟೇ ಸಿಗಲ್ಲ, ತಿನ್ನೋ ಐಟಮ್ಸ್ ಕೂಡ ಸಿಗುತ್ತೆ. ನಾನು ನೋಡಿದಾಗ ರಾಜಸ್ಥಾನಿ ಪಿಕಲ್ಸ್ ಆಗಿರ್ಬೋದು, ಪ್ರತಿಯೊಂದು ಸಿಗುತ್ತೆ. ಡ್ರೈ ಫ್ರೂಟ್ಸ್ ಆಗಿರ್ಬೋದು. ನೀವು ಈ ಪಾರ್ಟ್ ಕೂಡ ಸಖತ್ ಎಂಜಾಯ್ ಮಾಡ್ತೀರಾ. ಸೊ ಗೈಸ್, ಇಷ್ಟ ತನಕ ಗೇಮ್ಸ್ ನೋಡಿದರೆ ಇವಾಗ ಮೇನ್ ಈವೆಂಟ್ ಏನಪ್ಪ ಅಂದರೆ ಯೂಶಲಿ ಎಲ್ಲರೂ ವೇಟ್ ಮಾಡೋದು ಏನಂದರೆ ಇಲ್ಲಿರೋ ಗೇಮ್ಸ್ಗಳನ್ನ ಆಡೋದಕ್ಕೆ. ಇವು ನಾರ್ಮಲಿ ಇಂಡೋರ್ ಗೇಮ್ಸ್. ಔಟ್ಡೋರ್ ಗೇಮ್ಸ್ ಯಾವ ಥರ ಇರುತ್ತೆ, ಜೇಂಟ್ ವೀಲ್ ಆಗಿರ್ಬೋದು, ಕೊಲಂಬಸ್ ಅಥವಾ ಬ್ರೇಕ್ ಡ್ಯಾನ್ಸ್ ಪ್ರತಿಯೊಂದು ಇರುತ್ತೆ. ಬರ್ರಿ ನೋಡೋಣ. ನಾನು ತುಂಬ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಸೊ ನಾನು ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಯಾಕಂತ ಹೇಳಿದ್ರೆ ಇಲ್ಲಿ ಮ್ಯೂಸಿಕ್ ಹಾಕಿರುತ್ತೆ, ಕಾಪಿರೈಟ್ ಬೀಳುತ್ತೆ ಅಂತ ವಾಯ್ಸ್ ಓವರ್ ಕೊಡ್ತೀನಿ. ನೀವು ಎಂಜಾಯ್ ಮಾಡಿ.
ಸೊ ಎಕ್ಸಿಬಿಷನ್ ಫುಲ್ ಸುತ್ತಾಡಿ ಆಮೇಲೆ ಗೇಮ್ಸ್ ಎಲ್ಲ ಆಡಿ ಸುಸ್ತಾಗಿ ಹೊಟ್ಟೆ ಹಸ್ತಿದ್ರೆ ನಿಮಗಲ್ಲಿ ಎಲ್ಲ ಥರ ಸ್ನ್ಯಾಕ್ಸ್ ಕೂಡ ಸಿಗುತ್ತೆ. ಸೊ ನೀವು ನೋಡ್ಬೋದು, ಸೊ ತಿಂದು ಎಂಜಾಯ್ ಮಾಡ್ಬೋದು. ಸೊ ಗೈಸ್, ನೀವು ಮಿಸ್ ಮಾಡ್ಕೋಬೇಡಿ ಈ ಈವೆಂಟ್ನ. ಎಕ್ಸಿಬಿಷನ್ ದಾವಣಗೆರೆಯಲ್ಲಿ ಅರುಣ ಥಿಯೇಟ್ರ್ ಆಪೋಸಿಟೇ ಇದೆ. ಸೊ ನಾನು ಕೂಡ ಸಾಕತ್ತು ಎಂಜಾಯ್ ಮಾಡಿದೆ. ನೀವು ಫ್ಯಾಮಿಲಿ ಫ್ರೆಂಡ್ಸ್ ಹಾಗೆ ಮಕ್ಳನ್ನ ಕರ್ಕೊಂಡು ಬಂದು ಎಂಜಾಯ್ ಮಾಡಿ. ಸೊ ಲಾಸ್ಟಿಗೆ ಇನ್ನೇನು ಎಂಡ್ ಮಾಡಬೇಕು ಅನ್ನೋ ಟೈಮಲ್ಲಿ ಅಪ್ಪು ಸರ್ಕೊಂಡ್ರು. ಅವ್ರು ನೋಡಿ ಖುಷಿ ಆಯಿತು, ಹಾಗೆ ಸ್ವಲ್ಪ ದುಃಖ ಆಯಿತು. ಸೊ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್